ಕರ್ನಾಟಕ ಸರ್ಕಾರ ಜಿಲ್ಲಾಡಳಿತ ಜಿಲ್ಲಾ ಪಂಚಾಯತ ಬೆಳಗಾವಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಹಾಗೂ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದ ಶಶಿಕಲಾ ಅಣ್ಣಾಸಾಹೇಬ್ ಜೊಲ್ಲೆ ಹಾಗೂ ಚಿಕ್ಕೋಡಿ ಲೋಕಸಭಾ ಸಂಸದರಾದ ಅಣ್ಣಾಸಾಹೇಬ್ ಜೊಲ್ಲೆ ಇವರಿಂದ 2019-20 ಸಾಲಿನ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ವಿಕಲಚೇತನ 252 ಫಲಾನುಭವಿಗಳಿಗೆ ಉಚಿತ ಯಂತ್ರಚಾಲಿತ ದ್ವಿಚಕ್ರ ವಾಹನ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಶಿಕಲಾ ಅಣ್ಣಾಸಾಹೇಬ್ ಜೊಲ್ಲೆ ಅವರು ವಿಕಲಚೇತನರಿಗೆ ಅನುಕಂಪ ಬೇಡ, ಅವರಿಗೆ ಒಂದು ಅವಕಾಶ ಕೊಟ್ಟರೆ ಅವರು ನಮ್ಮಂತೆಯೇ ಜೀವನವನ್ನು ನಡೆಸುತ್ತಾರೆ, ಬರುವ ದಿನಗಳಲ್ಲಿ ಅವರಿಗೆ ಉದ್ಯೋಗ ಕಲ್ಪಿಸಿಕೊಡುವ ಪ್ರಯತ್ನ ಮಾಡುತ್ತೇವೆ ಎಂದು ಭರವಸೆ ನೀಡಿದರು. ಮಾಧ್ಯಮದವರು ಸಹ ನೋಡಿರಲಿಲ್ಲ ಇಷ್ಟೊಂದು ವಿಕಲಚೇತನರಿಗೆ ಒಂದೇ ಸರಿ ಎಲ್ಲರನ್ನು ಒಗ್ಗೂಡಿಸಿಕೊಂಡು ಇಷ್ಟೊಂದು ಪ್ರಮಾಣದಲ್ಲಿ ಬೈಸಿಕಲ್ಗಳನ್ನು ಕೊಡೋದು. ಇವತ್ತು ನನಗೆ ನನ್ನ ಜನ್ಮ ಸಾರ್ಥಕತೆ ಅನ್ನಿಸ್ತದೆ, ಯಾಕಂದರೆ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪಜಿಯವರು ಕೇಂದ್ರದ ಎಲ್ಲ ಮುಖಂಡರು ಒಂದು ವಿಶ್ವಾಸವನ್ನು ಇಟ್ಕೊಂಡು ನಮ್ಮ ಇಲಾಖೆಯಿಂದ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲರಿಗೆ ನನ್ನ ಇಲಾಖೆಯಲ್ಲಿ ಬರ್ತಕ್ಕಂಥ ಎಲ್ಲ ಬೆನಿಫಿಷರಿಗಳಿಗೆ ಒಂದು ನ್ಯಾಯ ಒದಗಿಸ್ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸವನ್ನು ಇಟ್ಟರು. 19-20 ನಾವು ಸುಮಾರು 1600 ವಿಕಲಚೇತನರಿಗೆ ನಾವು ಸ್ಕೂಟರ್ಸ್ಗಳನ್ನು ಮಂಜೂರು ಮಾಡಿಕೊಂಡಿದ್ವಿ. ಅದರಲ್ಲಿ ಕರ್ನಾಟಕದಾದ್ಯಂತ ನಾವು ಕಳೆದ ಹಲವಾರು ವರ್ಷಗಳಿಂದ ನೋಡಿದಾಗ 5-8 ಮೇಲ್ಪಟ್ಟು ಬೈಕ್ಗಳು ಸಿಗ್ತಾ ಇರಲಿಲ್ಲ. ಆದರೆ ಪ್ರತಿ ಕ್ಷೇತ್ರಕ್ಕೂ ಕೂಡ ನಾವು 15 ಮತ್ತು MLAಗಳು ಏನು ಡಿಮಾಂಡ್ ಮಾಡಿರ್ತಾರೋ ಆ ಡಿಮಾಂಡ್ ಪ್ರಕಾರ ನಾವು ಎಲ್ಲ ಕ್ಷೇತ್ರಗಳಿಗೂ ಕೂಡ ವೆಹಿಕಲ್ಗಳನ್ನು ಕೊಟ್ಟಿದ್ದೀವಿ. ಮೊದಲು 100 cc ಬೈಕ್ಗಳನ್ನು ಕೊಡ್ತಿದ್ರು, ಈ ಸತಿ 120 cc ಬೈಕ್ಗಳನ್ನು ನಾವು ಮಾಡಿದ್ವಿ. ಯಾಕಂದರೆ ಇದ್ರ ಉದ್ದೇಶ ಏನು ಅಂತಂದರೆ, ಒಬ್ಬ ವಿಕಲಚೇತನ ವ್ಯಕ್ತಿ ಆ ಬೈಕ್ ಮೇಲೆ ಹೋಗೋಕ್ಕಾಗಲ್ಲ, ಅವನು ಮ್ಯಾರೇಜ್ ಆಗಿದ್ದರೆ ಅವ್ರ ವೈಫ್ನು ಕೂಡ ಕರ್ಕೊಂಡು ಹೋಗುವಂಥ ಪರಿಸ್ಥಿತಿ ಇರ್ತದೆ, ಮಕ್ಕಳನ್ನ ಕರ್ಕೊಂಡು ಹೋಗುವಂಥ ಪರಿಸ್ಥಿತಿ ಇರ್ತದೆ, ಮತ್ತು ಅವ್ರ ಜೊತೇಲಿ ಇನ್ನೊಬ್ಬರು ಹೋಗುವಂಥ ಟೈಮಲ್ಲಿ ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ 120 cc ಬೈಕ್ಗಳನ್ನು ನಾವು ಮಾಡಿದ್ದೀವಿ. ಎಲ್ಲ ಕಡೆಗಳಲ್ಲೂ ಕೂಡ ವಿಕಲಚೇತನರಿಗೆ ಬರೀ ಅನುಕಂಪ ಬೇಡ, ಅವ್ರಿಗೆ ಒಂದು ಅವಕಾಶ ಕೊಟ್ಟಾಗ ಅವರು ಒಳ್ಳೆ ರೀತಿಯಿಂದ ತಮ್ಮ ಜೀವನವನ್ನು ನಾರ್ಮಲ್ ವ್ಯಕ್ತಿಗಳಿಗಿಂತನೂ ಚೆನ್ನಾಗಿ ಮಾಡ್ತಾರೆ. ಅದಕ್ಕೆ ಪ್ರಧಾನಿಗಳು ಅವರಿಗೆ ಒಂದು ಹೆಸರು ಕೊಟ್ಟಿದ್ದು ದಿವ್ಯಾಂಗರು ಅಂಥೇಳಿ, ಅದು ಕೂಡ ನನಗೆ ಇವತ್ತು ನೆನಪಾಗ್ತದೆ. ಅದರ ಜೊತೆಗೆ ನಾನು ಇವತ್ತು ಎಲ್ಲ ಬೆನಿಫಿಷರಿ ಜೊತೆ ಮಾತಾಡಿದಾಗ ಬೈಕ್ಗಳು ತೊಗೊಂಡಿದ್ದು ಖುಷಿ ಇದೆ, ಬಟ್ ನೀವೇನು ಮಾಡ್ತೀರಿ ಅಂದಾಗ ಅವರು ಉದ್ಯೋಗ ಅವಕಾಶದಿಂದ ವಂಚಿತರಾಗಿದ್ದಾರೆ. ಅವರಿಗೆ ಸರ್ಕಾರದ ಮಟ್ಟದಲ್ಲಿರ್ಬೋದು ಅಥವಾ ವೈಯಕ್ತಿಕವಾಗಿ ನನ್ನ ಇಲಾಖೆಯಿಂದ ಅವರಿಗೆ ಲೋನ್ಗಳನ್ನು ಮಾಡಿಕೊಟ್ಟು ಅನೇಕ ವಿಧವಾದಂಥ ಟ್ರೈನಿಂಗ್ಗಳ ಮುಖಾಂತರ ಬರ್ತಕ್ಕಂಥ ದಿನಮಾನಗಳಲ್ಲಿ ಅವರಿಗೆ ಉದ್ಯೋಗಾವಕಾಶ ಕಲ್ಪಿಸುವಂಥ ಪ್ರಾಮಾಣಿಕ ಪ್ರಯತ್ನ ಕೂಡ ಮಾಡುವಂಥ ಭರವಸೆಯನ್ನು ನಾನು ಕೊಟ್ಟಿದ್ದೀನಿ. ನಮ್ಮ ಸ್ಟೇಜ್ ಮೇಲೆ ಮಾತಾಡುವಾಗ ಪ್ರಶಸ್ತಿಗಳ ಬಗ್ಗೆ ಮಾತಾಡಿ, ಮುಂಬರುವ ದಿನಗಳಲ್ಲಿ ಇಲಾಖೆ ವತಿಯಿಂದ ಪ್ರಶಸ್ತಿಗಳನ್ನು ಕೊಡುವ. ಈಗಾಗಲೇ ನಮ್ಮ ಇಲಾಖೆಯಿಂದ 8 March ಮಹಿಳಾ ದಿನಾಚರಣೆಯಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ, ಕೆಳದಿ ಚೆನ್ನಮ್ಮ ಪ್ರಶಸ್ತಿಗಳನ್ನು ನಾವು ಕೊಡ್ತೀವಿ. 1 October ಹಿರಿಯ ನಾಗರಿಕರ ದಿನಾಚರಣೆ ನಿಮಿತ್ತ ಹಿರಿಯ ನಾಗರಿಕರು ಸಾಧನೆ ಮಾಡಿದಂಥ ಅನೇಕ ಫೀಲ್ಡಲ್ಲಿ ಸಾಧನೆ ಮಾಡತಕ್ಕಂಥವ್ರಿಗೆ ನಾವು ಪ್ರಶಸ್ತಿ ಕೊಡ್ತೀವಿ. 14 November ಮಕ್ಕಳ ದಿನಾಚರಣೆಯಲ್ಲಿ ಶೌರ್ಯವನ್ನು ಮೆರೆತಂತಹ ಮಕ್ಕಳಿಗೋಸ್ಕರ ಸಂಸ್ಥೆಗಳು ಮಾಡಿದಂಥ ಕಾರ್ಯ ಸಂಸ್ಥೆಗಳಿಗೆ ಈ ರೀತಿ ನಾವು ಪ್ರಶಸ್ತಿಗಳನ್ನು ಕೊಡ್ತೀವಿ. ಮತ್ತು 3 December ಇದು ವರ್ಲ್ಡ್ ಡಿಸೇಬಲ್ ಡೇ ಇರೋದ್ರಿಂದ ವಿಕಲಚೇತನರು ದಿವ್ಯಾಂಗರು ಮಾಡಿದಂಥ ಸಾಧನೆಯನ್ನು ಗುರುತಿಸಿ ನಾವು ಅವಾರ್ಡನ್ನು ಕೊಡ್ತೀವಿ. ಈ ಕೋವಿಡ್ ಇರೋದ್ರಿಂದ ಅದು 3 ಕೂಡ ಇನ್ನೂ ಕೊಟ್ಟಿಲ್ಲ. ಡಿಸೆಂಬರ್ವರೆಗೂ ಕೋವಿಡ್ ಸಂಖ್ಯೆ ಪ್ರಮಾಣ ಕಡಿಮೆ ಆದಮೇಲೆ ಈ 3 ಫೈಲ್ಗಳು ರೆಡಿ ಇದೆ, ಅವಾರ್ಡ್ ಯಾರಿಗೆ ಅಂತಕ್ಕಂಥದ್ದು ಕೂಡ ನಾವು ಮೀಟಿಂಗ್ ಮಾಡಿ ಫೈನಲ್ ಮಾಡಿದ್ದೀವಿ. ಆ ಕಾರ್ಯಕ್ರಮವನ್ನು ಕೂಡ ಮಾಡ್ತೀವಿ. ಮೇಡಮ್, ಇನ್ನೊಂದು, ಈಗ ಮರಾಠ ಅಭಿವೃದ್ಧಿ ಪ್ರಾಧಿಕಾರ ಸ್ಥಾಪನೆ ಆದಮೇಲೆ ಬಹಳಷ್ಟು ಚರ್ಚೆಗಳು ಸ್ಟಾರ್ಟ್ ಆಗಿದ್ವು. ಏನಂತಂದರೆ, ಇದು ಮರಾಠ ಭಾಷೆಯ ಅದನ್ನು ಮರಾಠಿ ಭಾಷೆಯನ್ನು ಅಭಿವೃದ್ಧಿಪಡಿಸ್ಕೊಳ್ಳೋಕಂದ್ರೆ ಕೆಲವೊಂದಷ್ಟು ಜನ ಏನಂತಂದರೆ ಫೇಸ್ಬುಕ್ನಲ್ಲಿ ವಾಟ್ಸಪ್ನಲ್ಲಿ ಭಾಳಷ್ಟು ಅದರ ವಿರುದ್ಧವಾಗಿ ಚರ್ಚೆಗಳು ಸ್ಟಾರ್ಟ್ ಆಗಿದ್ವು. ಅದಕ್ಕೆ ಇವತ್ತು ಮುಖ್ಯಮಂತ್ರಿಗಳು ಒಂದು ವಿಶೇಷವಾಗಿರ್ತಕ್ಕಂಥ ಪ್ರಾಧಿಕಾರ ಮಾಡಿದ್ದಾರೆ. ಏನಂತಂದರೆ, ತಮ್ಮ ಏನಂತಂದರೆ ಈಗ ಮರಾಠಿಗರು ಇದು ಭಾಷೆಯ ಸಲುವಾಗಿ ಅಲ್ಲ, ಇದು ಸಮಾಜ. ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳು ಮರಾಠ ಅಭಿವೃದ್ಧಿ ಪ್ರಾಧಿಕಾರವನ್ನು ಘೋಷಣೆ ಮಾಡಿದ್ರು. ಇದರಲ್ಲಿ ನಾವು ಮರಾಠ ಭಾಷಿಕರು ಅಂಥೇಳಿ ತಿಳ್ಕೊಳ್ಳೋದಕ್ಕಿಂತ ಇಲ್ಲಿ ಮರಾಠ ಸಮಾಜ ಅಂಥೇಳಿ ನಾವು ಇಲ್ಲಿ ತಿಳ್ಕೊಳ್ಳುವಂಥದ್ದು ಬಹಳ ಮುಖ್ಯವಾದಂಥದ್ದು. ಯಾಕಂದರೆ ಈ ಸಮಾಜ ಕೂಡ ನಮ್ಮ ರಾಜ್ಯದಲ್ಲಿ ಭಾಳ ದೊಡ್ಡದಾಗಿದೆ. ಅಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣದ ವ್ಯವಸ್ಥೆ ಆಗಬೇಕು, ಅಲ್ಲಿ ಇರ್ತಕ್ಕಂಥವ್ರಿಗೆ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರಬೇಕು, ಸಾಮಾಜಿಕವಾಗಿಯೂ ಕೂಡ ಅವರು ಮುಂದೆ ಬರಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈ ಒಂದು ಅಭಿವೃದ್ಧಿ ಪ್ರಾಧಿಕಾರವನ್ನು ಮಾಡಿದರು.
ಅದರ ಜೊತೆಗೆ ಇವತ್ತು ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳು ಅನೇಕ ಲಿಂಗಾಯತ ವೀರಶೈವ ಲಿಂಗಾಯತ ಸಮಾಜದ ಮುಖಂಡರು ಇರಬಹುದು ಅಥವಾ ಜನಪ್ರತಿನಿಧಿಗಳು ಇರಬಹುದು ಅವರದು ಕೂಡ ಬೇಡಿಕೆಯಾಗಿತ್ತು ಇನ್ನು ಲಿಂಗಾಯತ ಸಮಾಜ ಕೂಡ ಇನ್ನು ಹಿಂದುಳಿದಂತ ಸಮಾಜ ಆಗಿದೆ ಅಲ್ಲೂ ಕೂಡ ಶೈಕ್ಷಣಿಕ ಕ್ರಾಂತಿ ಆಗಬೇಕು ಸಾಮಾಜಿಕವಾಗಿ ಆರ್ಥಿಕವಾಗಿ ಮುಂದೆ ಬರಬೇಕು ಅನ್ನುವಂತದಕ್ಕೂ ಕೂಡ ಸ್ಪಂದನೆಯನ್ನು ಕೊಟ್ಟು ಇವತ್ತು ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳು ಅದನ್ನು ಕೂಡ ಮಾಡಿದ್ದಾರೆ ಅದಕ್ಕೆ ಈ ಎರಡದಕ್ಕೂ ಕೂಡ ನಾನು ಒಬ್ಬ ಸಚಿವೆಯಾಗಿ ಒಬ್ಬ ಶಾಸಕಿಯಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಇದ್ದೀನಿ ಯಾಕಂದ್ರೆ ನಮ್ಮ ಭಾರತ ದೇಶವನ್ನು ನೋಡಿದಾಗ ಅನೇಕತೆಯಲ್ಲಿ ಏಕತೆಯನ್ನು ಬಿಂಬಿಸುವಂತ ಎಲ್ಲ ಸಮಾಜ ಜಾತಿ ಧರ್ಮ ಭಾಷೆ ಇವರನ್ನೆಲ್ಲರನ್ನೂ ಕೂಡ ಒಳಗೊಂಡು ಎಲ್ಲರೂ ಕೂಡಿಕೊಂಡು ಹೋಗುವಂತ ನಮ್ಮ ದೇಶದಲ್ಲಿ ಇವತ್ತು ರಾಜ್ಯದಲ್ಲೂ ಕೂಡ ಈ ರೀತಿಯಾಗಿ ಎಲ್ಲರನ್ನೂ ಮುಂದಕ್ಕೆ ತಗೊಂಡು ಹೋಗುವಂತ ಕಾರ್ಯ ಪ್ರಾಮಾಣಿಕವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡುತ್ತಾ ಇದ್ದಾರೆ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಮರಾಠ ರಾಜ್ಯದಾಗ ನಾಲ್ಕು ಸಂಖ್ಯಾತ ಇರುತ್ತೆ ಅವರದೊಂದು ಮಾಡಬೇಕಾದ ನೆಸೆಸರಿ ಇತ್ತು ಲಿಂಗಾಯತ ಸಮುದಾಯ ಬಹಳ ದೊಡ್ಡ ಸಮುದಾಯ ಇದು ನೆಸೆಸರಿ ಇತ್ತಲ್ಲ ಇದಾದ್ಮೇಲೆ ಬೇರೆ ಸಮಾಜದವರು ಎದುರುಕೊಳ್ತಾರೆ ಇಲ್ಲ ಲಿಂಗಾಯತ ಸಮಾಜ ದೊಡ್ಡ ಸಮಾಜ ಇರಬಹುದು ಆದರೆ ಇದರಲ್ಲೂ ಕೂಡ ಬಹಳಷ್ಟು ಬಡ ಜನ ಇದ್ದಾರೆ ಶೈಕ್ಷಣಿಕವಾಗೂ ಕೂಡ ಅವರಿಗೆ ಆಗದೇ ಇರತಕ್ಕಂತ ಪರಿಸ್ಥಿತಿ ಇದೆ ಆರ್ಥಿಕ ರಂಗದಲ್ಲೂ ಕೂಡ ಅವರು ಬಡತನದಲ್ಲಿ ಇದ್ದಾರೆ ಈ ರೀತಿಯಾಗಿ ಅದು ಕೂಡ ಒಂದು ಬೇಡಿಕೆ ಇತ್ತು ಅವರಿಗೂ ಒಂದು ನ್ಯಾಯ ಒದಗಿಸುವಂತ ಪ್ರಾಮಾಣಿಕ ಪ್ರಯತ್ನ ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಅಂತ ರೀತಿಯಲ್ಲಿ ನಮ್ಮ ಸರ್ಕಾರ ಬರೋದಕ್ಕಿಂತ ಮುಂಚೆಯಿಂದಾನೂ ಕೂಡ ಅನೇಕ ವರ್ಷಗಳ ಹಿಂದೆ ಏನು PWD ಇಂದ ಫಿಕ್ಸ್ ಆಗಿರುವಂತ ಒಂದು ಬಾಡಿಗೆ ಅಂದ್ರೆ ಗ್ರಾಮೀಣ ಭಾಗದಲ್ಲಿ ಈ ರೀತಿ ಬಾಡಿಗೆ ಇರಬೇಕು ನಗರ ಪ್ರದೇಶಗಳಲ್ಲಿ ಈ ರೀತಿ ಬಾಡಿಗೆ ಇರಬೇಕು ಅಂತ ಸುಮಾರು ವರ್ಷಗಳ ಹಿಂದಿನಿಂದ ಅದೊಂದು ಫಿಕ್ಸ್ ಆಗಿತ್ತು ನಾನು ಸಚಿವೆ ಆದಮೇಲೆ ನಮ್ಮ ಸರ್ಕಾರ ಬಂದಮೇಲೆ ಅನೇಕ ಬಾರಿ ನಮ್ಮ ಎಲ್ಲ ಇಲಾಖೆಯ ಅಧಿಕಾರಿಗಳೊಂದಿಗೆ ನಾನು ಚರ್ಚೆ ಮಾಡಿದಾಗ ಅದು ಕೂಡ ನನ್ನ ಗಮನಕ್ಕೆ ಬಂತು ಅದಕ್ಕೆ ಅದನ್ನ ರಿವೈಸ್ ಮಾಡುವಂತ ಒಂದು ಪ್ರಯತ್ನ ಫೈಲ್ ಈಗ ನಾವು ಮೂಮೆಂಟ್ ಮಾಡಿದೀವಿ ಯಾಕಂದ್ರೆ ಪಟ್ಟಣ ಪ್ರದೇಶದಲ್ಲಿ ಈಗಿನ ದಿನಮಾನಕ್ಕೆ ತಕ್ಕಂತೆ ಅವರಿಗೆ ಬಾಡಿಗೆ ವ್ಯವಸ್ಥೆ ಆಗಬೇಕು ನಗರಗಳಲ್ಲೂ ಕೂಡ ಈಗಿನ ದಿನಮಾನಕ್ಕೆ ತಕ್ಕಂತೆ ಅದು ಬಾಡಿಗೆ ವ್ಯವಸ್ಥೆ ಆಗಬೇಕು ಮತ್ತು ಬಾಡಿಗೆ ಕೊಡುವಂತದ್ದು ಕೂಡ ಟೈಮಿಗೆ ಸರಿಯಾಗಿ ನಮ್ಮ ಇಲಾಖೆಯಿಂದ ಆಗ್ತಾ ಇರಲಿಲ್ಲ ಈಗ ಅದನ್ನು ಕೂಡ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ ಮತ್ತು ಸುಮಾರು ಈಗ ನಾವು ಫ್ಲಡ್ ಅಲ್ಲಿ 848 ಹೊಸ ಅಂಗನವಾಡಿ ಕಟ್ಟಡಗಳನ್ನು ನಾವು ರಾಜ್ಯದಲ್ಲಿ ತಗೊಂಡಿದ್ದೀವಿ ಅದರಲ್ಲಿ ಬೆಳಗಾವಿ ಜಿಲ್ಲೆ ಕೂಡ ತುಂಬಾ ಪ್ರಾಮುಖ್ಯತೆಯನ್ನು ಪಡೆದಿದೆ ಅದಾದ ಮೇಲೆ ಇನ್ನು ಕೂಡ 1000 ಅಂಗನವಾಡಿಗಳು ಬೇಕು ಹೆಚ್ಚಿನದಾಗಿ ಅಂತ ಹೇಳಿ ನಾವು ಕೇಂದ್ರ ಸರ್ಕಾರಕ್ಕೂ ಕೂಡ ಮನವಿಯನ್ನು ಕೊಟ್ಟಿದ್ದೀನಿ ಅದು ಕೂಡ ಬರುವಂತ ಫಾಲೋ ಅಪ್ ಅಲ್ಲಿ ಇದ್ದೀವಿ ಮತ್ತೆ ನಮ್ಮ ರಾಜ್ಯದಲ್ಲಿ RIDF ನಲ್ಲೂ ಕೂಡ ಒಂದು ಅಂಗನವಾಡಿಗಳ ಬೇಡಿಕೆ ಮಾಡಬೇಕು ಅಂತ ಹೇಳಿ ನಾನು ಮೊನ್ನೆನೇ ಎಲ್ಲ ಅಧಿಕಾರಿಗಳ ಜೊತೆಲಿ ಚರ್ಚೆ ಮಾಡಿದ್ದೀನಿ ಅದನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ಪ್ರಯತ್ನ ಮಾಡ್ತಾ ಇದ್ದೀವಿ ಒಟ್ಟಾರೆ ಇನ್ನು ಬರ್ತಕ್ಕಂತ 2 ವರ್ಷಗಳಲ್ಲಿ ಅಂಗನವಾಡಿ ಕಟ್ಟಡಗಳು ಇರಬಹುದು ಅಂಗನವಾಡಿಯಲ್ಲಿ ಸಪ್ಲೈ ಆಗತಕ್ಕಂತ ಫುಡ್ ಇರಬಹುದು ಮತ್ತು ಪೋಷಣ ಅಭಿಯಾನದ ಮಾಧ್ಯಮದ ಜೊತೆಗೆ ನಮ್ಮ ಇಲಾಖೆ ಅಂಗನವಾಡಿಗಳು ಮತ್ತು ಆ ಸಿಸ್ಟಮ್ ಅನ್ನು ಇಂಪ್ರೂವ್ ಮಾಡೋದಕ್ಕೆ ನಾವು ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ